ನಿಮ್ಮನ್ನು ಓಲೈಸಿ ಬಂದವಳು ನಿಮ್ಮ ಸತಿ ನಾನು. ಆದ್ರೆ ಬಂದು ಸೇರಿದಂತ ಪ್ರದೇಶವೇ ಪಂಚವಟಿಯ ಕಾಂತಾರ ತನ್ಮಧ್ಯ. ಆದ್ರೆ ನಾವಿನ್ನು ಉಳಿದು ಕೆಲವು ದಿನಗಳೇ ಗತಿಸಿ ಹೋಯಿತು ಎಂದು ಕಾಣದಿರುವಂತ ಚೋದ್ಯವನ್ನು ಇಂದು ನಾನು ಕಾಣ್ತಾ ಇದ್ದೇನೆ ಸ್ವಾಮಿ. ನೋಡಿದ್ರ ಆ ಕಡೆಯಲ್ಲಿ ದೊಡ್ಡದಾದ ಕಾನೂನದಿಂದ ಓಡಿ ಬಂದ ಒಂದು ಸಣ್ಣ ಪ್ರಾಣಿ, ಅದುವೇ ಜಿಂಕೆ ಅಲ್ವೇ? ಅಬ್ಬಬ್ಬ, ಸಣ್ಣ ಸಣ್ಣ ಕಾಲುಗಳು, ಕಾಲಿನ ಉಗುರು ಬಾಹುಗಳು ಎಷ್ಟು ಲಯಬದ್ಧವಾಗಿ ನರ್ತಿಸುವುದು ಮುಂದಾಗುತ್ತಾ ಇದೆ ನೋಡಿ. ಕಾಡಿನ ಪ್ರಾಣಿಗೂ ನಾಟ್ಯವನ್ನು ಹೇಳಿಕೊಡುವಂತ ಗುರುವು ಇದ್ದಾನು ಎನ್ನುವ ತರಹನಾಗಿ ಆಶ್ಚರ್ಯಚಕಿತನಾಗುತ್ತಾ ಇದ್ದೇನೆ. ಚಿನ್ನದ ಮೈಬಣ್ಣ ಉಳ್ಳಂತ ಜಿಂಕೆಯನ್ನ ನನಗೆ ಇವತ್ತು ತಂದು ಕೊಡ್ತೀರಾ ತಾವು? ಆ ಜಿಂಕೆಯನ್ನು ಸರಿಯಾಗಿ ನೋಡಿದೀಯಾ? ಏನಾಗಿದೆ? ಜಿಂಕೆಗೆ ಬೆರಳಿರ್ತದ? ಇಲ್ಲ. ಆ ಜಿಂಕೆಯನ್ನು ನೋಡು, ಬೆರಳಿದೆ. ಅದು ಸಾಮಾನ್ಯದ ಜಿಂಕೆ ಅಲ್ಲ, ಕಪಟ ದಾನವರ ಜಿಂಕೆ. ಅದಕ್ಕಾಗಿ ಆ ಜಿಂಕೆಯನ್ನು ನಿನಗೆ ಬೇಡ. ಕಾಡಿನ
ಇಲ್ಲದೆ ಹೋಯ್ತು ಅಂತ ಹೇಳಿದ್ರೆ ಸಾಮಾನ್ಯವಾದಂತ ಒಂದು ಜಿಂಕೆಯನ್ನು ನಾನು ಬಯಸಿದವಳು. ಅದರಲ್ಲೂ ಕಾಡಿನ ಜಿಂಕೆಯಿಂದ ನನ್ನ ಪಾಲಿಗೆ ಕೇಳಿ ಬರುವುದಕ್ಕೆ ಸಾಧ್ಯತೆ ಉಂಟೆ? ಖಂಡಿತವಾಗಿ ಇಲ್ಲವೇ ಇಲ್ಲ ಸ್ವಾಮಿ. ನೀವೊಂದು ಹಾಗೆ ದುರುಳರ ಕಪಟವಿದ ಹೌದು ಅಂತ ಹೇಳಿದ್ರೆ ಎಂಥ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸುವಂತ ಸಾಹಸ ಅಲ್ಲ ಸಾಮರ್ಥ್ಯ ನಿಮ್ಮ ಸತಿಯಾದಂತ ನನಗುಂಟು. ಹಾಗಾಗಿ ಅರಕ್ಷಣವು ಕಾಲಹರಣ ಮಾಡಬೇಡಿ. ಆ ಜಿಂಕೆಯನ್ನು ನನ್ನ ಪಾಲಿಗೆ ತಾವು ತಂದು ಕೊಡಲೇಬೇಕು. ಹೌದು, ಆದರೆ ಆಗಲೇ ಅಂತೆ ನಾನು ತಂದು ಕೊಡ್ತೇನೆ. ಆದರೆ ಹಿಡುವುದಕ್ಕೆ ಆಗದಿದ್ದರೆ ನಾನು ಪ್ರಾಣ ಪ್ರಯೋಗ ಮಾಡ್ತೇನೆ. ರಾಮನ ಬಾಣ ಇಲ್ಲ. ಹೌದು, ಆದ್ದರಿಂದ ಆ ಸತ್ತ ಜಿಂಕೆ ತಂದು ಕೊಟ್ಟರೆ ಏನು ಮಾಡುವೆ ನೀನು? ಓ ಪಂಚಬಾಣನ ಪಿತನೆ ಕೇಳು. ಪಂಚಬಾಣನ ಪಿತನೆ ಕೇಳು. ವಂಚಿಸುತ್ತ ಮೃಗತ ಭಾವಿಸಿಕೊಳ್ಳಬೇಡಿ ಸ್ವಾಮಿ. ನಾನು ಕೂಡ ಒಂದು ಖ್ಯಾತಿಯ ಮನೆತನದಲ್ಲಿ ಹುಟ್ಟಿದಂತಹ ಕನ್ನೆಯ ಹೌದು. ಅದನ್ನು ನಿಮ್ಮ ವ್ಯಕ್ತಿತ್ವದ ಕುರಿತಾಗಿ ನಾನು ಹಿಂದೆ ಕೇಳಿ ತಿಳಿದವಳಿದ್ದೇನೆ. ಶ್ರೀರಾಮಚಂದ್ರ ಬಿಡುವಂತ ಅಸ್ತ್ರಕ್ಕೆ ಯಾವತ್ತೂ ಚ್ಯುತಿ ಇಲ್ಲ ಎನ್ನುವುದನ್ನು ಒಂದು ವೇಳೆ ಅದು ಮಾಯಕದ ಜಿಂಕೆ ಹೌದು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಮನ್ನು ವಂಚಿಸುವಲ್ಲಿ ಮುಂದಾಗೇ ಆಗುತ್ತದೆ. ಆದರೆ ಆ ಜಿಂಕೆಯನ್ನು ಹಿಡಿದು ತರಲೇಬೇಕೆನ್ನುವಂತ ಛಲವನ್ನು ತೊಟ್ಟಂತ ತಾವು ತಮ್ಮಲ್ಲಿರುವಂತಹ ಶರಪ್ರಯೋಗವನ್ನು ಮಾಡಿದ ಆ ಜಿಂಕೆಯ ಹಸು ನೀಗುವುದು ಖಂಡಿತವಾಗಿ ಸತ್ಯವೇ ಹೌದು ಸ್ವಾಮಿ. ಜಿಂಕೆ ಹೊಡೆಯುತ್ತೆ ಎನ್ನುವ ಮಾತ್ರಕ್ಕೆ ನನ್ನ ಆಸೆ ಬಂಡೆಯಾಗುತ್ತದೆ ಎನ್ನುವುದಾಗಿ ಭಾವಿಸಿಕೊಳ್ಳಬೇಡಿ. ಸತ್ತ ಜಿಂಕೆಯನ್ನು ಇಲ್ಲಿವರೆಗಾಗಿ ತಂದೆ ಅದರಿಂದಲೂ ನಾನು ಪ್ರಯೋಜನವನ್ನು ಪಡೆದುಕೊಳ್ತೇನೆ. ಜಿಂಕೆಯ ಚರ್ಮವನ್ನು ತೆಗೆದು ಕಂಚುಕವನ್ನು ರಚಿಸುವುದರ ಮುಖ್ಯವಾಗಿ ಅದನ್ನು ಧರಿಸಿ ನಾನು ಆನಂದಭರಿತಳು ನಾನಾಗುತ್ತೇನೆ ಸ್ವಾಮಿ. ಇದು ನನ್ನ ಆಸೆ. ಆಗಲೇ